ಆತ್ಮೀಯ ವಿದ್ಯಾರ್ಥಿಗಳೇ ತಮಗೆಲ್ಲ ಸೆಕೆಂಡ್ ಪಿ ಯು ಇತಿಹಾಸದ ಈ ಒಂದು ಕ್ಲಾಸಿಗೆ ಸ್ವಾಗತ. ಇವತ್ತು ಒಂದು ಕ್ಲಾಸ್ ಅಂತ ಇವತ್ತು ನಾನು ಈ ವಿಡಿಯೋ ಮುಖಾಂತರ ಮಾಡ್ತಾ ಇದ್ದೀನಿ ನಿಮಗೆ. ಇವತ್ತು ನಾವು ಲಾಸ್ಟ್ ಪಿರಿಯಡ್ ಅಲ್ಲಿ ಮುಖ್ಯವಾಗಿ ಹೊಸ ಮತಗಳ ಉದಯ ನಾವು ಅಧ್ಯಯನ ಮಾಡ್ತೀವಿ. ಅದರಾಗ ಜೈನ ಧರ್ಮ ಬೌದ್ಧ ಧರ್ಮ ಜೈನ ಧರ್ಮ ಅಂತ ಬಂದಾಗ ಮಹಾವೀರನ ಜೀವನ ಮತ್ತು ಸಾಧನೆ ನಾವು ಬರೀಬೇಕು. ಬೌದ್ಧ ಧರ್ಮ ಅಂತ ಬಂದಾಗ ಬುದ್ಧನ ಜೀವನ ಮತ್ತು ಸಾಧನೆಯನ್ನು ನಾವು ಬರೆಯಬೇಕು. ಇವತ್ತ ಮತ್ತೊಂದು ಅಧ್ಯಾಯ ಅದು ಮೌರ್ಯರು ಮೌರ್ಯಸ್ 320 ರಿಂದ 180 ಬಿಸಿಇ 322-180 ಬಿಸಿಇ. ನಾನು ನಿಮಗೆ ಮೊನ್ನೆ ಹೇಳಿದ್ದೀನಿ ಬಿಸಿಇ ಇದೆಯಲ್ಲ ಸಾಮಾನ್ಯ ಶಕಪೂರ್ವ, ಸಾಮಾನ್ಯ ಶಕಪೂರ್ವ ಇದೆಯಲ್ಲ ಇದು ದೊಡ್ಡ ರೀತಿಯಿಂದ ಸಣ್ಣಿ ಕಡೆಗೆ ಬರ್ತಾ ಇದೆ ಅಂತಕ್ಕದ್ದು ನಿಮ್ಗೆ ಹೇಳಿದ್ದೀನಿ. ಇವತ್ತ ಮೌರ್ಯರ ಬಗ್ಗೆ ನಾವು ತಿಳ್ಕೊಬೇಕು. ಈ ಮೌರ್ಯ ಅಂತ ಬಂದಾಗ ಭಾರತದಲ್ಲಿಯೇ ಅಖಂಡ ಭಾರತ ಇದೆಯಲ್ಲ ಅಖಂಡ ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಒಂದು ಭಾರತೀಯ ಸಾಮ್ರಾಜ್ಯ ಕಟ್ಟಿದಂತ ರಾಜ್ಯ ಅಂದ್ರೆ ಅವನೇ ಚಂದ್ರಗುಪ್ತ ಮೌರ್ಯ ಅಂತ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ಇವನು ಭಾರತದ ಮೊದಲ ರಾಷ್ಟ್ರೀಯ ದೊರೆ ಅಂತ ಹೇಳಿದ್ರು. ಅಖಂಡ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯಾದಂತ ಒಂದು ಸಾಮ್ರಾಜ್ಯ. ಮೊದಲ ಭಾರತವನ್ನು ಗ್ರೀಕರು ಆಳ್ತಾ ಇದ್ರು, ಭಾರತವನ್ನು ಮೊದಲ ಗ್ರೀಕರು ಆಳ್ತಾ ಇದ್ರು ಭಾರತವನ್ನು. ಇಲ್ಲಿ ಮ್ಯಾಪ್ ಅನ್ನು ಕೊಡ್ತಾ ಇದ್ದೀನಿ ನಿಮಗೆ. ಮೊದಲ ಈ ನಮ್ಮ ಭಾರತವನ್ನು ಗ್ರೀಕರು ಆಳ್ತಾ ಇದ್ರು, ಅಂದ್ರೆ ಇದು ಪಾಟಲಿಪುತ್ರ, ಇದು ಪಾಟಲಿಪುತ್ರ. ಗ್ರೀಕರು ಇಡೀ ನಮ್ಮ ಈ ಭಾಗವನ್ನು ಆಳ್ತಾ ಇದ್ರು ಗ್ರೀಕರು ಈ ಪಾಟಲಿಪುತ್ರದಲ್ಲಿ. ಇದು ಪಾಟಲಿಪುತ್ರ. ನಾನು ಇಲ್ಲಿ ನಿಮ್ಗೆ ಇಂಡಿಯಾ ಮ್ಯಾಪ್ ಮ್ಯಾಪದಲ್ಲಿ ಇಲ್ಲಿ ಗುರುತು ಮಾಡಿದ್ರು ನೋಡ್ರಿ, ನಿಮ್ಗೆ ಮ್ಯಾಪ್ ಹೇಳ್ತಾರ 10 ಅಂಕದ ಪ್ರಶ್ನೆ ಅಂತ ಬರ್ತಲ್ಲ, ಪಾಟಲಿಪುತ್ರವನ್ನು ಗುರುತು ಮಾಡಿ ಅದರ ಬಗ್ಗೆ ಬರಿ ಅಂತ ನಿಮ್ಗೆ ಕ್ವಶನ್ ಕೇಳ್ತಾರ. ನಿಮ್ಗೆ ಇಲ್ಲಿ ಪಾಟಲಿಪುತ್ರ ಅಂತ ನೀವು ಟಿಕ್ ಮಾಡಬೇಕು. ಪಾಟಲಿಪುತ್ರ ಇದು ಪಾಟಲಿಪುತ್ರ ಇದೆಯಲ್ಲ ಮೌರ್ಯರ ರಾಜಧಾನಿ ನೋಡ್ರಿ. ಪಾಟಲಿಪುತ್ರ ಮೌರ್ಯರ ರಾಜಧಾನಿ. ಹಾಗಾದ್ರೆ ಮೌರ್ಯರ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ನೆನಪಿರಲಿ, ಇವನು ಭಾರತದ ಪ್ರಥಮ ರಾಷ್ಟ್ರೀಯ ದೊರೆ ಅಂತಾರೆ ಇವಾಗ. ಹಾಗಾದ್ರೆ ಇಲ್ಲಿ ಚಿಹ್ನೆ ಅಂತ ಬರುತ್ತೆ, ರಾಜ್ಯ ಚಿಹ್ನೆ ಅಂತ ಬರುತ್ತೆ. ಅದಕ್ಕೆ ಇಲ್ಲಿ ಚಂದ್ರಗುಪ್ತ ಮೌರ್ಯ ಅಂತ ನೋಡ್ರಿ. ಚಂದ್ರಗುಪ್ತ ಮೌರ್ಯ ಇವಾಗ ಫೌಂಡರ್ ಆಫ್ ಮೌರ್ಯ ಎಂಪೈರ್. ಮೌರ್ಯ ಎಂಪೈರ್ ಇದು ಪಾಟಲಿಪುತ್ರ ಇದೆಲ್ಲ, ಕಿಂಗ್ಡಮ್ ಆಫ್ ಮೌರ್ಯಾಸ್. ಹಾಗೆ ಇಲ್ಲಿ ರಾಷ್ಟ್ರೀಯ ರಾಯಲ್ ಎಂಬ್ಲಮ್ ಅಂತ ಬರುತ್ತೆ, ರಾಷ್ಟ್ರೀಯ ಚಿಹ್ನೆ ರಾಯಲ್ ಎಂಬ್ಲಮ್ ಅಂತ ಬಂದಾಗ ಧರ್ಮ ಚಕ್ರ, ಅಶೋಕನ ಚಕ್ರ ಇತ್ತಲ್ಲ ಅಶೋಕ. ನೆಕ್ಸ್ಟ್ ಬರ್ತಾ ನಾನು ಇಲ್ಲಿ ಬೌದ್ಧ ಧರ್ಮದ ಒಂದು ಚಿಹ್ನೆ ಇತ್ತಲ್ಲ ಧರ್ಮ ಚಕ್ರ, ಆ ಧರ್ಮ ಚಕ್ರವೇ ಮೌರ್ಯರ ರಾಜ್ಯ ಚಿಹ್ನೆ ಆಗಿತ್ತು ವಿದ್ಯಾರ್ಥಿಗಳೇ ಅಂತಕ್ಕಂಥದ್ದು. ಹಾಗಾದ್ರೆ ನಾವಿಲ್ಲಿ ಏನ್ ತಿಳ್ಕೊಂಡಿವಿ ಅಂದ್ರೆ, ಮೌರ್ಯರ ಸ್ಥಾಪಕ ಚಂದ್ರಗುಪ್ತ ಮೌರ್ಯ, ರಾಜಧಾನಿ ಪಾಟಲಿಪುತ್ರ ಮತ್ತು ರಾಜ್ಯ ಚಿಹ್ನೆ ಧರ್ಮ ಚಕ್ರ. ಇಲ್ಲಿ ಮೌರ್ಯರಾದರೆ ಚಂದ್ರಗುಪ್ತ ಮೌರ್ಯ ಅದ ನೋಡ್ರಿ, ಅವನು ಇಲ್ಲಿ ರಾಜ್ಯ ಸ್ಥಾಪನೆ ಮಾಡಿದಾಗ ಭಾರತವನ್ನು ವಾಯು ಭಾರತವನ್ನು ಈ ಪಂಜಾಬ್ ಈ ರಾಜಸ್ಥಾನ ಇದೆಯಲ್ಲ ಈ ಭಾಗವನ್ನು ಗ್ರೀಕರು ಆಳ್ತಾ ಇದ್ರು. ಗ್ರೀಕರ ದೊರೆ ಅಲೆಕ್ಸಾಂಡರ್ ತಕ್ಷಶಿಲೆ ನೋಡಿ, ಇದು ತಕ್ಷಶಿಲೆ, ಇದು ತಕ್ಷಶಿಲೆ. ಇದು ಕೂಡ ಕೇಳ್ತಾರೆ ನಿಮ್ಗೆ ಜ್ಞಾಪನೆ ಕೇಳ್ತಾರ ತಕ್ಷಶಿಲೆ. ಈ ತಕ್ಷಶಿಲೆಗೆ ಅವನ ಗ್ರೀಕ್ ದೊರೆ ಅಲೆಕ್ಸಾಂಡರ್ ಭಾರತಕ್ಕೆ ದಾಳಿ ಮಾಡಿ ಇಲ್ಲಿ ತನ್ನ ಗ್ರೀಕ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದ. ಇಲ್ಲಿ ಅಲೆಕ್ಸಾಂಡರ್ ತಕ್ಷಶಿಲೆಗೆ ತಕ್ಷಶಿಲೆಯ ದೊರೆಯಿಂದ ಅವನ ಅಂಬಿ ಅಂತಾರ, ಅವನು ಅವನ ಅಲೆಕ್ಸಾಂಡರ್ನ ಸ್ವಾಗತ ಮಾಡಿಕೊಂಡು ಭಾರತದಲ್ಲಿ ಅವನಿಗೆ ರಾಜ್ಯ ಕಟ್ಟಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ. ಇದರಿಂದಾಗಿ ಭಾರತದ ವಾಯುಭಾಗವನ್ನು ಗ್ರೀಕರು ಆಳ್ತಾ ಇದ್ರು. ಇದರ ಬಗ್ಗೆ ಹಾಗಾದ್ರೆ ಇಲ್ಲಿ ಮೌರ್ಯ ಇದೆಯಲ್ಲ, ಮೌರ್ಯರು ಮೌರ್ಯ ಇದರ ಪದ ಇದೆಯಲ್ಲ, ಇದರ ಮೂಲ ಹೆಂಗ್ ಬಂತಿದ್ರು? ಮೌರ್ಯ ಅಂತಕ್ಕಂಥ ಶಬ್ದನ ಅವನು ತನ್ನ ರಾಜ್ಯಕ್ಕೆ ಹೇಗೆ ಇಟ್ಟ ಅಂತಕ್ಕಂಥ ನಾವು ಇಲ್ಲಿ ಚರ್ಚೆ ಮಾಡಿದಾಗ, ವಿಶಾಖದತ್ತನ ನೋಡ್ರಿ, ವಿಶಾಖದತ್ತನ ಮುದ್ರಾ ರಾಕ್ಷಸ ಅಂತಕ್ಕಂಥ ಪುಸ್ತಕ ಇದು ಕೂಡ ವೆರಿ ಇಂಪಾರ್ಟೆಂಟ್. ನಮ್ಗೆ ಪ್ರಶ್ನೆ ಬರುತ್ತೆ ಒಂದ್ ಅಂಕದ್ದು ಎಕ್ಸಾಮ್ದಾಗ, ಮುದ್ರಾ ರಾಕ್ಷಸವನ್ನು ಬರೆದವರು ವಿಶಾಖದತ್ತ ಅದು ನೋಡ್ರಿ, ಅವನು ಮುದ್ರಾ ರಾಕ್ಷಸ ಅಂತಕ್ಕಂಥ ಕೃತಿಯನ್ನು ಬರೆದ. ಮುದ್ರಾ ರಾಕ್ಷಸ ಅವನು ಅಂತಕ್ಕಂಥ ಕೃತಿ ಬರೆದವರು ವಿಶಾಖದತ್ತ ಅಂತಕ್ಕಂಥ ಒಬ್ಬ ಕವಿ. ಇವನ ಪ್ರಕಾರ ಈ ಪುಸ್ತಕದ ಪ್ರಕಾರ ಈ ಚಂದ್ರಗುಪ್ತ ಮೌರ್ಯನಲ್ಲ,
ಮೌರ್ಯ ಅಂತ ನಾವು ಅದಕ್ಕೆ ಮಯೂರ ಮಯೂರ ಅಂತೀವಿ ನಾವು ಇತರವಾಗಿ ಇವನು ಚಂದ್ರಗುಪ್ತ ಮೌರ್ಯನಲ್ಲ ಚಂದ್ರಗುಪ್ತ ಅಂದ್ರೆ ಇವನು ಮಯೂರ ನವಿಲು ಸಾಕುವ ಜನಾಂಗದ ವ್ಯಕ್ತಿ ಇದ್ದ ಅದಕ್ಕೆ ಈ ಒಂದು ರಾಜ್ಯಕ್ಕೆ ಮೌರ್ಯ ಅಂತ ಹೆಸರು ಬಂತು ಅಂತ ಒಂದು ಕಥೆ ಇತಿಹಾಸ ಇದೆ ಹಾಗೆ ಇಲ್ಲಿ ನಂದನ ಕೊನೆಯ ದೊರೆ ಇದಕ್ಕಿಂತ ಮುಂಚಿತವಾಗಿ ಪಾಟಲಿಪುತ್ರವನ್ನು ನಂದರು ನವನಂದರು ನಂದನ ಸ್ಥಾಪಕ ಮಹಾಪದ್ಮನಂದ ಕೊನೆಯ ದೊರೆ ಧನನಂದ ನಂದರ ಕೊನೆಯ ದೊರೆ ಧನನಂದ ಅಂತಿದ್ದ ಇವನು ಇವನ ಹೆಂಡತಿ ಉಪಪತ್ನಿ ಅಂತ ಹೇಳ್ತಾರೆ ಅವನು ರಾಜ ಅವನಿಗೆ ಅನೇಕ ಹೆಂಡತಿರಿದ್ರು ಅದರಾಗ ಮುರಾ ಅಂತಕ್ಕಂತ ಹೆಂಡತಿ ಮುರಾ ಅಂತಕ್ಕಂತ ಹೆಂಡತಿ ಇದ್ರು ಇವೇ ಮೇಳದ ಧನನಂದ ಈ ಮುರಾಳಿಗೆ ಮೋಸ ಮಾಡಿದ ಮುರಾಳನ್ನು ತನ್ನ ತಾನು ಮದುವೆ ಮಾಡಿಕೊಂಡ ನಂತರ ಅವಳ ಬಿಟ್ಟು ಬಿಟ್ಟ ರಾಜದಿಂದ ವರ ಕೊಟ್ಟ ಈ ಮುರಾ ಮುರಾ ಅಂತಕ್ಕಂತ ಒಬ್ಬ ಉಪಪತ್ನಿಯನ್ನು ಆಗ ಇವಳು ಅಲ್ಲಮರಿಯಾಳು ಅರಣ್ಯದಲ್ಲಿ ಸುತ್ತು ಅಲ್ಲಿ ತಿರುಗಾಡ್ತಾ ತಿರುಗಾಡ್ತಾ ಅವಾಗ ಮೋಸ ಮಾಡಿದ್ನಲ್ಲ ಈ ಧನನಂದ ಮುರಾಳಿಗೆ ಅಲ್ಲಿ ಅವನು ಅವಾಗ ಈ ಮುರಾಳಿಗೆ ಚಂದ್ರಗುಪ್ತ ಅಂತಕ್ಕಂತ ಈ ಒಂದು ಹುಡುಗ ಜನಿಸಿದ ಅಂತ ಯಾರಿಗೆ ಮುರಾಳಿಗೆ ಇದರಲ್ಲಿ ತನ್ನ ತಾಯಿಯ ಹೆಸರಿನಾಗ ಮೌರ್ಯ ಅಂತಕ್ಕಂತ ಮುರಾ ಮೌರ್ಯ ಅಂತಕ್ಕಂತ ಹೆಸರು ಬಂತು ಅಂತಕ್ಕಂತ ಇತಿಹಾಸದಾಗ ಇದೆ ವಿದ್ಯಾರ್ಥಿಗಳೇ ಅಂತಕ್ಕಂತ ಇದರವಾಗಿ ಮೌರ್ಯ ಅಂತಕ್ಕಂತ ಪದ ಹೆಂಗ ಬಂತು ಅಂತ ಅಂದಾಗ ನಾವು ವಿಶಾಖದತ್ತನ ಉದರಾಕ್ಷಸ ಅಂತಕ್ಕಂತ ಒಂದು ಆ ಕಥೆ ನೋಡಿ ನಾವು ನಂತರ ಕೊನೆಯಂದರೆ ಧನನಂದನ ಹೆಂಡತಿ ಮುರಾ ಅವಳ ಹೆಸರಿನಿಂದ ಈ ಒಂದು ಸಾಮ್ರಾಜ್ಯಕ್ಕೆ ಮೌರ್ಯ ಅಂತಕ್ಕಂತ ಹೆಸರು ಬಂತು ವಿದ್ಯಾರ್ಥಿಗಳೇ ಹಾಗಾದ್ರೆ ನಾವು ಮೌರ್ಯ ಸಾಮ್ರಾಜ್ಯವನ್ನು ತಿಳ್ಕೊಬೇಕಾದ್ರೆ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾದ್ರೆ ನಾವು ಏನಪ್ಪ ಆಧಾರ ಸೋರ್ಸ್ ಏನು ನಮಗೆ ಸೋರ್ಸ್ ಏನಂದ್ರ ಈ ಮೌರ್ಯ ಸಾಮ್ರಾಜ್ಯವನ್ನು ಅಧ್ಯಯನ ಮಾಡಬೇಕಾದ್ರೆ ನಮ್ಗೆ ಏನು ಮೂಲಾಧಾರ ಅಂತ ಬಂದಾಗ ಆತ್ಮೀಯ ವಿದ್ಯಾರ್ಥಿಗಳೇ ಸದಾ ಕೇಳಬೇಕು ನೀವು ಇಲ್ಲಿ ಕೂಡ ಪ್ರಶ್ನೆ ಬರ್ತದೆ ನಿಮಗೆ ಒಂದ್ ಅಂಕ ಎರಡು ಅಂಕ ಬರ್ತವೆ ವಿದ್ಯಾರ್ಥಿಗಳೇ ಮೌರ್ಯರ ಬಗ್ಗೆ ತಿಳ್ಕೊಬೇಕಾದ್ರೆ ನಮ್ಗೆ ಇರ್ತಕ್ಕಂತ ಮೂಲಾಧಾರಗಳು ಯಾವ್ಯಾವು ಒಂದೇದಾಗಿ ಕೌಟಿಲ್ಯನ ಅರ್ಥಶಾಸ್ತ್ರ ನೋಡ್ರಿ ಕೌಟಿಲ್ಯ ಅಲ್ಲಿ ಚಾಣಕ್ಯ ಇವನ ಹೆಸರು ಕೌಟಿಲ್ಯ ಚಾಣಕ್ಯ ಅಂತ ಕರೀತಾರ ಮಲೆ ವಿಷ್ಣು ಶರ್ಮಾ ಅಂತಾನು ಕರೀತಾರೆ ಹಾಗಾದ್ರೆ ಕೌಟಿಲ್ಯ ನೋಡ್ರಿ ಕೌಟಿಲ್ಯ ಯಾರು ಅಂದ್ರೆ ಮೌರ್ಯರ ಮಂತ್ರಿ ಚಂದ್ರಗುಪ್ತ ಮೌರ್ಯನ ಮಂತ್ರಿ ಅರ್ಥಶಾಸ್ತ್ರ ಅಂತಕ್ಕಂಥ ಪುಸ್ತಕ ಬರ ಕೌಟಿಲ್ಯ ಇವನು ಈ ಕೌಟಿಲ್ಯನ ಒಂದು ಅರ್ಥಶಾಸ್ತ್ರದಿಂದಲೇ ಚಂದ್ರಗುಪ್ತ ಮೌರ್ಯ ತನ್ನ ರಾಜ್ಯಭಾರವನ್ನು ಮಾಡಿದ ಅಂತಕ್ಕಂಥ ನಾವು ಇಲ್ಲಿ ಇತಿಹಾಸ ಇದೆ ಇದರವಾಗಿ ಕೌಟಿಲ್ಯ ಯಾರು ಅಂದ್ರೆ ಅರ್ಥಶಾಸ್ತ್ರ ಬರೆದಂತ ಒಬ್ಬ ಸಾಹಿತಿ ಅದಕ್ಕಿಂತ ಮುಖ್ಯವಾಗಿ ಕೌಟಿಲ್ಯ ಯಾರಂದ್ರೆ ಚಂದ್ರಗುಪ್ತ ಮೌರ್ಯನ ಮಂತ್ರಿ ಮೌರ್ಯರ ಮಂತ್ರಿ ನೋಡ್ರಿ ಇದರವಾಗಿ ಇವನ ದ ಮೆಕ್ಯಾವೆಲಿ ಅಂತ ಕರೀತಾರೆ ಇವ್ರೆ ಅಂದ್ರೆ ಅಲ್ಲಿ ಯುರೋಪದಾಗ ಒಬ್ಬ ಕವಿ ಇದ್ದ ಮೆಕ್ಯಾವೆಲಿ ಅಂತ ಅವನು ದಿ ಪ್ರಿನ್ಸ್ ಅಂತಕ್ಕಂತ ಕೃತಿ ಬರ್ತ ಅವನು ದ ಪ್ರಿನ್ಸ್ ಕೃತಿ ಇದಲ್ಲ ಅದು ರಾಜರಿಗಾಗಿ ರಾಜನಿಗಾಗಿ ಬರೆದಂತ ಕೃತಿ ಅದು ಇವನು ಏನ್ ಮಾಡಿದ ಅರ್ಥಶಾಸ್ತ್ರವನ್ನು ರಾಜನಿಗಾಗಿ ಬರೆದ ರಾಜ ಹೇಗೆ ಅಧಿಕಾರ ಮಾಡಬೇಕು ಇವತ್ತೇ ನಾವು ಅಧಿಕಾರ ಮಾಡ್ತೀವಲ್ಲ ಈ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮತ್ತೆ ಆಮೇಲೆ ಈ ಜಿಲ್ಲಾ ತಾಲೂಕು ಅಂತದಲ್ಲ ಅವೆಲ್ಲವನ್ನು ಅರ್ಥಶಾಸ್ತ್ರದಾಗ ಇವನು ಮೆನ್ಷನ್ ಮಾಡಿದ್ದಾನೆ ಕೌಟಿಲ್ಯ ಹೇಗೆ ರಾಜ ಅಧಿಕಾರ ಮಾಡಬೇಕು ಆದ್ದರಿಂದಾಗಿ ಇವನನ್ನ ಭಾರತದ ಬೇಕಾದಲ್ಲಿ ಮತ್ತು ಈ ಪುಸ್ತಕವನ್ನ ದ ಪ್ರಿನ್ಸ್ ಅಂತ ಕರೀತಾರೆ ವಿದ್ಯಾರ್ಥಿಗಳೇ ಇತರವಾಗಿ ಕೌಟಿಲ್ಯನ ಅರ್ಥಶಾಸ್ತ್ರದ ಒಂದು ಒಂದು ಆಧಾರದಿಂದ ನಾವು ಇವರ ಇತಿಹಾಸವನ್ನು ಅಧ್ಯಯನ ಮಾಡ್ತೀವಿ ಇದು ಒಂದು ಎನ್ನುವಾಗಿ ಇಂಡಿಕಾ ಆಫ್ ಮೆಗಾಸ್ತನೀಸ್ ಗ್ರೀಕರ ರಾಯಭಾರಿ ಅಂದ್ರೆ ಶನಿಕಸದಲ್ಲ ಇವನು ಗ್ರೀಕರ ದೊರೆ ಇವ ನಮ್ಮ ಭಾರತವನ್ನು ಆಳ್ತಾ ಇದ್ದ ಅಲೆಕ್ಸಾಂಡರ್ ತನ್ನ ಊರಿಗೆ ಹೋದ್ಮೇಲೆ ಅಲೆಕ್ಸಾಂಡರ್ ಗ್ರೀಕ್ಗೆ ವಾಪಸ್ ಹೋದ್ಮೇಲೆ ಈ ಒಂದು ಭಾಗವನ್ನು ಆಳಲು ಈ ತನ್ನ ಒಬ್ಬ ಅಧಿಕಾರಿ ಶನಿಕಸ್ತನಿಗೆ ಬಿಟ್ಟು ಕೊಟ್ಟಿದ್ದ ಶನಿಕಸ್ತನ ಒಂದು ಕಾಲದಾಗ ಇವ ಇದ್ದ ಭಾರತದಾಗ ಅಂದ್ರೆ ಇವನು ಗ್ರೀಕ್ ರಾಯಭಾರಿ ಇವ ಅದಕ್ಕೆ ಮೆಗಾಸ್ತನೀಸ್ ಯಾರು ಅಂದ್ರೆ ಗ್ರೀಕ್ ರಾಯಭಾರಿ ಅವನು ಬರೆದ ಪುಸ್ತಕ ಇಂಡಿಕಾ ಪುಸ್ತಕವನ್ನು ಬರೆದ ಅಂತಕ್ಕಂಥ ವಿದ್ಯಾರ್ಥಿಗಳೇ ಇಂಡಿಕಾ ಪುಸ್ತಕ ಮೆಗಾಸ್ತನೀಸ್ ಅನ್ನ ಒಂದು ಕೃತಿ ಈ ಪುಸ್ತಕದ ಪ್ರಕಾರ ಗೊತ್ತಾಗುತ್ತೆ ನಮಗೆ ಮೌರ್ಯರ ಆಡಳಿತದ ಬಗ್ಗೆ ಮೌರ್ಯರ ಒಂದು ರಾಜವಂಶದ ಬಗ್ಗೆ
ಭಾರತದಲ್ಲಿ ಮೌರ್ಯರ ಅಧಿಕಾರ ಹೇಗಿತ್ತು ಅನ್ನತಕ್ಕದ್ದು ನಮಗೆ ಗೊತ್ತಾಗುತ್ತೆ ಯಾವ ಕೃತಿಯಿಂದ ಇಂಡಿಕಾ ಆಫ್ ಮೇಗಸ್ತನೀಸ್ ಮೇಗಸ್ತನೀಸ್ ಬರೆದಂತ ಇಂಡಿಕಾ ಪುಸ್ತಕ ನೆಕ್ಸ್ಟ್ ಬೇಬಿ ವಿಶಾಖದತ್ತನ ಮುದ್ರಾ ರಾಕ್ಷಸ ಇನ್ನೊಂದಿದೆ ದೇವಿ ಚಂದ್ರಗುಪ್ತಂ ದೇವಿ ಚಂದ್ರಗುಪ್ತಂ ಅಂತಕ್ಕಂತ ಇನ್ನೊಂದು ಪುಸ್ತಕ ಇದೆ ಆಗಿರಲಿ ಇತರವಾಗಿ ವಿಶಾಖದತ್ತನ ಮುದ್ರಾ ರಾಕ್ಷಸ ಅಂತಕ್ಕಂತ ಕೃತಿಯಿಂದ ನಮಗೆ ಗೊತ್ತಾಗುತ್ತೆ ಮೌರ್ಯರ ಆಳ್ವಿಕ ಹಾಗೆ ಇನ್ನೂ ಇದೆ ಶಿಲೋನದಲ್ಲಿ ಶಿಲೋನದಲ್ಲಿ ಬರೆಯಲ್ಪಟ್ಟಂತಹ ಎರಡು ಪುಸ್ತಕ ದೀಪವಂಶ ಮತ್ತು ಮಹಾವಂಶ ಅಂತಕ್ಕಂಥ ಪುಸ್ತಕಗಳು ಸಹ ಮೌರ್ಯರ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತವೆ ಈಗ ಮೌರ್ಯರ ಸ್ಥಾಪಕ ಚಂದ್ರಗುಪ್ತ ಮೌರ್ಯನ ಸಾಧನೆ ಅಚೀವ್ಮೆಂಟ್ ಆಫ್ ಚಂದ್ರಗುಪ್ತ ಮೌರ್ಯ ನೋಡ್ರಿ ಚಂದ್ರಗುಪ್ತ ಮೌರ್ಯನ ಒಂದು ಸಾಧನೆ ಬರೆಯಿರಿ ಭಾರತದ ಪ್ರಥಮ ರಾಜ ಭಾರತದ ಪ್ರಥಮ ರಾಷ್ಟ್ರೀಯ ದೊರೆ ಅಂತ ಹೆಸರುವಾಸಿಯಾದಂತಹ ಈ ಚಂದ್ರಗುಪ್ತ ಮೌರ್ಯನನ್ನ ಇವನ ಸಾಧನೆ ಬಗ್ಗೆ ಬರೆಯಿರಿ ಇವನು ಏನು ಸಾಧನೆ ಮಾಡಿದ ಇವನ ಅಚೀವ್ಮೆಂಟ್ ಏನು ಅಂತಕ್ಕಂತ ಹೋದಾಗ ಇಲ್ಲಿ ಮುಖ್ಯವಾಗಿ ಪೀಠಿಕೆ ಅಂತ ಬರುತ್ತೆ ಪೀಠಿಕೆ ಇವನ ಪಾಟಲಿಪುತ್ರದಲ್ಲಿ ಇವನ ರಾಜಧಾನಿ ಅಂದಿದ್ರಲ್ಲಿ ಇತರವಾಗಿ ಮುಖ್ಯವಾಗಿ ಫಸ್ಟ್ ಏನ್ ಮಾಡಿದ ಒಂದನೆಯ ಇವನು ಪೀಠಿಕೆ ಅಂತ ಬಂದಕ್ಕಂತ ನಾನು ಪೀಠಿಕೆ ಅಂತ ನಿಮಗೆ ಚಂದ್ರಗುಪ್ತ ಮೌರ್ಯ ಚಂದ್ರಗುಪ್ತ ಮೌರ್ಯನ ಕೌಟಿಲ್ಯನ ಸಹಾಯದಿಂದ ಕೌಟಿಲ್ಯ ಚಾಣಕ್ಯ ಅಂತ ಬರೆದಿಲ್ಲ ತನ್ನ ಮಂತ್ರಿ ತನ್ನ ಸಹಾಯಕ ಕೌಟಿಲ್ಯನ ಸಹಾಯದಿಂದ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿದ ಪಾಟಲಿಪುತ್ರದಲ್ಲಿ ಪಾಟಲಿಪುತ್ರದಾಗ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಕ ಸಹಾಯ ಮಾಡಿದವ ಯಾರು ಅಂದ್ರೆ ಈ ಕೌಟಿಲ್ಯ ಅದಕ್ಕೊಂದು ಕತೆ ಇದೆ ಎದಕ್ಕಪ್ಪ ಇವನು ಸಹಾಯ ಮಾಡಿದ ಈ ಕೌಟಿಲ್ಯ ಅದ ನೋಡು ಧನನಂದನ ಕಾಲದಿಂದ ಧನನಂದನ ಒಂದು ರಾಜ್ಯದಾಗ ಒಬ್ಬ ಸಾಹಿತಿ ಇದ್ದ ಇವೇ ಮಾಡಿದ ಧನನಂದ ಕೌಟಿಲ್ಯನಿಗೆ ಒಂದು ಏನಪ್ಪಾ ಅಂದ್ರೆ ಅವನಿಗೆ ಅಗೌರವ ತೋರಿದ ಅವನು ಬ್ರಾಹ್ಮಣ ಬ್ರಾಹ್ಮಣ ಅವನು ಸ್ನಾನ ಮಾಡಿ ಮಡಿಯಿಂದ ಬರಬೇಕಾದ್ರೆ ಅವನ ಒಂದು ಮಡಿ ಬಟ್ಟೆಯನ್ನು ಮಡಿ ಬಟ್ಟೆ ಇರತಕ್ಕಂತ ಜಾಗದಾಗ ಮಡಿ ಬಟ್ಟೆಯನ್ನು ಅವನ ಇಲ್ಲಿ ಧನನಂದನ ಸೈನಿಕರು ತುಳಿದ್ರಂತೆ ಆಗ ಅದ್ರ ಬಗ್ಗೆ ಕೌಟಿಲ್ಯ ಇವನಿಗೆ ಕೇಳಿದಾಗ ಕೌಟಿಲ್ಯನಿಗೆ ಇವನು ಏನ್ ಮಾಡಿದ ಅಗೌರವ ತೋರಿದ ಅವನ ರಾಜ್ಯದ ಹೊರ ಹಾಕಿಬಿಟ್ಟ ಹೀಗೆ ಕೋಪಗೊಂಡಂತ ಕೌಟಿಲ್ಯ ಅಲ್ಲಿ ಶಪಥ ಮಾಡಿದ ಮುಂದೆ ಒಂದು ದಿನ ಧನನಂದ ಮುಂದೆ ಒಂದು ದಿನ ನಿನ್ನ ಸಾಮ್ರಾಜ್ಯವನ್ನು ನಾಶ ಮಾಡುತ್ತೇನೆ ಅಂತ ಹೋದ ಆಗ ಅವನ ಅರಣ್ಯದಲ್ಲಿ ಒಂದು ಅನ್ನ ಚಕ್ರವನ್ನು ಮಾಡಿ ಅವನು ಇರಬೇಕಾದ್ರೆ ಈ ಕೌಟಿಲ್ಯ ಅಲ್ಲಿ ಇಲ್ಲಿ ಮುರಾ ಅವಳ ಇವನು ಹೊರ ಹಾಕಿದ್ದಲ್ಲ ಹಾಗೆ ಅಂತ ಅಂತ ಬಂದ್ರು ಆಗ ಇವ್ಗೆ ಇಲ್ಲಿ ಕೌಟಿಲ್ಯನ ಒಂದು ಜಾಗಕ್ಕೆ ಬಂದ್ರು ಯಾರು ಈ ಮುರಾ ಮತ್ತು ಚಂದ್ರಗುಪ್ತ ಆಗ ಕೌಟಿಲ್ಯ ಇವನು ನೋಡಿದ ಇವನಲ್ಲಿರ್ತಕ್ಕಂಥ ಒಂದು ಆ ಒಂದು ಶಕ್ತಿ ಆ ಒಂದು ಕಳೆ ಇದೆಯಲ್ಲ ಕಳೆ ನೋಡಿದ ಇವನೇ ಆ ಧನನಂದನನ್ನು ನಾಶ ಮಾಡ್ತಕ್ಕಂಥ ವ್ಯಕ್ತಿ ಅಂತ ತಿಳ್ಕೊಂಡು ಚಂದ್ರಗುಪ್ತ ಮೌರ್ಯನಿಗೆ ಎಲ್ಲ ವಿದ್ಯೆ ಕಲಿಸಿದ ವಿದ್ಯೆ ಕಲಿಸಿ ಯುದ್ಧವನ್ನು ಸಾರಿಸಿದ ಇವನಾಗ ಇದರಾಗಿ ಚಂದ್ರಗುಪ್ತ ಇಲ್ಲಿ ಕೌಟಿಲ್ಯನ ಸಹಾಯದಿಂದ ಇವನ್ನ ನಾಶ ಮಾಡಿ ಪಾಟಲಿಪುತ್ರದಾಗ ಏನ್ ಮಾಡಿದ ಮೌರ್ಯ ಸಾಮ್ರಾಜ್ಯ ಕಟ್ಟಿದ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾದಂತಹ ಅಂಶ ವಿದ್ಯಾರ್ಥಿಗಳೇ ಈ ತರವಾಗಿ ಇಲ್ಲಿ ಸಾಧನೆ ಅಂತ ಬಂತು ಅಂತಕ್ಕಂಥದ್ದು ಇಲ್ಲಿ ಕೌಟಿಲ್ಯ ನೋಡ್ರಿ ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನ ಮಂತ್ರಿ ಹಾಗೆ ತಕ್ಷಶಿಲೆಯ ಬ್ರಾಹ್ಮಣ ಈ ಕೌಟಿಲ್ಯನ ತವರೂರು ತಕ್ಷಶಿಲೆ ನಿಮಗೆ ತಕ್ಷಶಿಲೆ ಅಂತಕ್ಕಂಥ ಒಂದು ಮ್ಯಾಪ್ದಾಗ ಅಲ್ಲಿ ಗುರುತು ಮಾಡಿ ಅಂತ ಬಂದಾಗ ಗುರುತು ಮಾಡಿ ಮತ್ತು ಅದರ ಐತಿಹಾಸಿಕ ಮಹತ್ವ ಬರಿ ಅಂತ ಕೇಳ್ತಾರಲ್ಲ ನೀವು ಬರಿಬೇಕು ಹೀಗೆ ಇಲ್ಲಿ ತಕ್ಷಶಿಲೆ ಅಂತ ನಿಮಗೆ ಗುರುತು ಮಾಡಿ ಅದ್ರ ಬಗ್ಗೆ ಬರಿ ಅಂತಲ್ಲ ಅದರ ಒಂದು ಎರಡು ಮಹತ್ವ ಬರಿ ಅಂತಲ್ಲ ನೀವೇ ಮಾಡಕ್ಕೊ ತಕ್ಷಶಿಲೆ ಒಂದು ಭಾರತದ ಪ್ರಾಚೀನ ವಿಶ್ವವಿದ್ಯಾಲಯ ಒಂದು ಮಹತ್ವ ತಕ್ಷಶಿಲೆ ಭಾರತದ ಪ್ರಾಚೀನ ವಿಶ್ವವಿದ್ಯಾಲಯ ಒಂದು ಮಹತ್ವ ಎರಡನೇದಾಗಿ ತಕ್ಷಶಿಲೆ ಇದೆಯಲ್ಲ ತಕ್ಷಶಿಲೆ ಕೌಟಿಲ್ಯನ ತವರೂರು ಕೌಟಿಲ್ಯನ ಜನ್ಮಸ್ಥಳ ಅಂತ ಬರಿಬೇಕು ನೀವು ಈ ತರವಾಗಿ ಕೌಟಿಲ್ಯ ಮಾಡಿದ ಚಂದ್ರಗುಪ್ತ ಮೌರ್ಯನಿಗೆ ಸಹಾಯ ಮಾಡಿದ ಈ ತರವಾಗಿ ನಂದರನ್ನು ನಾಶ ಮಾಡಿ ಪಾಟಲಿಪುತ್ರದಾಗ ನೀವು ಏನ್ ಮಾಡಿದ ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಇದು ನಾವು ಪೀಠಿಕೆ ಅಂತ ನಾವು ಬರೀಬೇಕು ಸಾಮಾನ್ಯ ಶಕ ಬರುವ 323 ಸ್ಥಾಪನೆ ಸಾಮಾನ್ಯ ಶಕ 300 ಸಾಮಾನ್ಯ ಶಕ ಪೂರ್ವ ಸಾಮಾನ್ಯ ಶಕ ಪೂರ್ವ 323 ನೀವು ಏನ್ ಮಾಡಿದ ಪಾಟಲಿಪುತ್ರದಾಗ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಈಗ ಸಾಧನೆ ಏನು ಸಾಧನೆ ಅಂತ ಬಂದ್ರೆ ಒಂದೊಂದಾಗಿ ಪಂಜಾಬ್ ಅನ್ನು ಗ್ರೀಕರಿಂದ ಮುಕ್ತಿಗೊಳಿಸಿದ ಪಂಜಾಬ್ ಈ ಭಾಗವನ್ನು ಗ್ರೀಕರ ಅದನ್ನ ಮುಕ್ತಿಗೊಳಿಸಿದ ಮಗಧದ ಮೇಲೆ ದಾಳಿ ಅದೇ
ಧನಾನಂದನ ದಾಳಿ ಮಾಡಿದ ಹಾಗೆ ಶಲಕಸ್ತನೊಂದಿಗೆ ಕದನ ಇಲ್ಲಿ ಶಲಕಸ್ತ ಶಲಕಸ್ತನೊಂದಿಗೆ ಅಂದ್ರೆ ಯುದ್ಧ ಮಾಡಿದ ಸಾಮಾನ್ಯ ಶಕಮಾನ 305 ರಾಗ ಮತ್ತೆ ನಾಲ್ಕನೇದಾಗಿ ಗುಜರಾತ್ ಮೇಲೆ ದಾಳಿ ಇದು ಗುಜರಾತ್ ಇಲ್ಲಿ ದಾಳಿ ಮಾಡಿದ ಹಾಗೆ ಜೈನ ಧರ್ಮವನ್ನು ಸ್ವೀಕಾರ ಮಾಡಿದ ಚಂದ್ರಗುಪ್ತ ಮೌರ್ಯ ಆನದಾಗಿ ಆಡಳಿತದ ಸಾಧನೆ ಸಪ್ತಾಂಗ ಅಂತ ಬರುತ್ತೆ ಆ ಈ ಒಂದು ಈತರವಾಗಿ ಅವನು ಆರು ಸಾಧನೆಯನ್ನು ಮಾಡುತ್ತಾನೆ ಅಂತಕ್ಕಂತದ್ದು ಇಲ್ಲಿ ನಾವು ಒಂದೊಂದಾಗಿ ತಿಳ್ಕೋಬೇಕು ಫಸ್ಟ್ ಪಂಜಾಬ್ ಅನ್ನು ಗ್ರೀಕರಿಂದ ಮುಕ್ತಿಗೊಳಿಸಿದ ಇಲ್ಲಿ ಭಾರತದ ವಾಯುಭಾಗದಲ್ಲ ಇದನ್ನ ಗ್ರೀಕರು ಆಳ್ತಾ ಇದ್ರು ಅಲ್ಲಿ ಗ್ರೀಕ್ ಸಾಮ್ರಾಜ್ಯ ಇತ್ತು ಗ್ರೀಕ್ ಒಂದು ರಾಜಕೀಯ ಗ್ರೀಕ್ ಧಾರ್ಮಿಕ ಎಲ್ಲ ಗ್ರೀಕ್ ವ್ಯವಸ್ಥೆ ಇತ್ತಲ್ಲ ಇವೇನು ಹೇಳಿದ ಅಂದ್ರೆ ಚಂದ್ರಗುಪ್ತ ಮೌರ್ಯ ಚಾಣಕ್ಯನ ಸಹಾಯದಿಂದ ಬಲಿಷ್ಠವಾದಂತಹ ಸೈನ್ಯವನ್ನು ಕಟ್ಟಿ ಅಲ್ಲಿ ಇಲ್ಲಿರ್ತಕ್ಕಂತ ಚಿಕ್ಕ ಚಿಕ್ಕ ರಾಜರನ್ನು ತನ್ನೊಂದಿಗೆ ಒಪ್ಪಂದ ಮಾಡಿಕೊಂಡು ಒಂದುಗೂಡಿಸಿ ಏನ್ ಮಾಡಿದ ಗ್ರೀಕರ ಪಂಜಾಬ್ ಪಂಜಾಬದಲ್ಲಿ ಇದ್ದಂತ ಗ್ರೀಕರ ಮೇಲೆ ದಾಳಿ ಮಾಡಿದ ದಾಳಿ ಮಾಡಿ ಅವ್ರನ್ನ ಹೊರ ಹಾಕಿದ ಅವ್ರನ್ನ ಗ್ರೀಕಕ್ಕೆ ಓಡಿಸಿಬಿಟ್ಟ ಈ ತರವಾಗಿ ಪಂಜಾಬನ್ನು ಗೆದ್ದುಕೊಂಡ ಈ ಭಾಗವನ್ನು ಪಂಜಾಬನ್ನು ಏನ್ ಮಾಡಿದ ಈ ಭಾರತದ ವಾಯುಭಾಗವನ್ನು ಏನ್ ಮಾಡಿದ್ರೆ ಅವನು ಗ್ರೀಕರ ಒಂದು ಪ್ರಭಾವದಿಂದ ಮುಕ್ತಿಗೊಳಿಸಿದ ಇದು ಒಂದನೆಯ ಪಾಯಿಂಟ್ ನಂತರ ಎರಡನೇದಾಗಿ ಮಗಧದ ಮೇಲೆ ದಾಳಿ ಇದು ಮುಖ್ಯವಾದ ಪಾಯಿಂಟ್ ಮುಖ್ಯವಾದ ಕೌಟಿಲ್ಯನ ಒಬ್ಬ ವೈರಿ ಧನಾನಂದ ಇಲ್ಲಿ ಮಗದ ಈ ಒಂದು ಮಗದ ಇದು ಮಗದ ಪಾಟಲಿಪುತ್ರ ರಾಜಧಾನಿ ಮಗದವನ್ನು ಆಳ್ತಾ ಇದ್ದ ಇಲ್ಲಿ ದಾಳಿ ಮಾಡಿದ ಮತ್ತೆ ಹಾಗೆ ಕೌಟಿಲ್ಯನ ಸಹಾಯದಿಂದ ಮೌರ್ಯ ಏನ್ ಮಾಡಿದ ಮಗದ ಮೇಲೆ ದಾಳಿ ಮಾಡಿ ಅಲ್ಲಿ ಇದ್ದಂತ ನಂದರ ಕೊನೆಯದರೆ ಇವನ್ನ ಸೋಲಿಸಿ ಸಾಯಿಸಿ ಏನ್ ಮಾಡಿದ ನಂದ ವಂಶವನ್ನೇ ನಾಶ ಮಾಡಿ ನಂದ ವಂಶವನ್ನೇ ನಾಶ ಮಾಡಿ ಏನ್ ಮಾಡಿದ ಇಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಂದ್ರಗುಪ್ತ ಮೌರ್ಯ ಪಿತೃವಾಗಿ ಮಗದವನ್ನು ಗೆದ್ದುಕೊಂಡು ಅಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಇದು ಚಂದ್ರಗುಪ್ತ ಮೌರ್ಯನ ಎರಡನೇ ಸಾಧನೆ ಮಗದವರ ಮೇಲೆ ದಾಳಿ ಅಂದ್ರ ಅಲ್ಲಿ ಯಾವ ರಾಜನನ್ನು ಸೋಲಿಸಿದ ನಂತರ ಕೊನೆಯ ದೊರೆ ಧನಾನಂದನನ್ನು ಸೋಲಿಸಿದ ಯಾರ ಸಹಾಯದಿಂದ ಕೌಟಿಲ್ಯನ ಸಹಾಯದಿಂದ ಕೌಟಿಲ್ಯನ ಸಹಾಯದಿಂದ ಕೌಟಿಲ್ಯನ ಸಹಾಯದಿಂದ ಕೌಟಿಲ್ಯನ ಸಹಾಯದಿಂದ ಇವನ್ನ ಸೋಲಿಸಿ ಆ ಪಾಟಲಿಪುತ್ರದಲ್ಲಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಚಂದ್ರಗುಪ್ತ ಮೌರ್ಯ ಇದು ಎರಡನೇ ಸಾಧನೆ ಮತ್ತ ಮೌರ್ಯ ನಗರ ಶಲುಕಸ್ತನೊಂದಿಗೆ ಕದನ ಸಾಮಾನ್ಯ ಶಕಪೂರ್ವ 305 ಈ ಭಾಗವನ್ನು ನಂತರ ಅಲೆಕ್ಸಾಂಡರ್ನ ಒಬ್ಬ ಅಧಿಕಾರಿ ಶಲುಕಸ್ತನು ಇದ್ದಾನೆ ಗ್ರೀಕರ ಹೋದ್ರೂ ಸಹ ಶಲುಕಸ್ತ ಇದ್ದ ಇವರು ಮಾಡಿದ ಈ ಚಂದ್ರಗುಪ್ತ ಮೌರ್ಯ ಈ ಶಲುಕಸ್ತನ ಮೇಲೆ ದಾಳಿ ಮಾಡಿದ ಭಾರತವನ್ನು ಈ ಭಾರತದಲ್ಲಿ ಇದ್ದಂತ ಶಲುಕಸ್ ಅಲೆಕ್ಸಾಂಡರ್ನ ಒಬ್ಬ ಪ್ರತಿನಿಧಿ ಅವನ್ನ ದಾಳಿ ಮಾಡಿ ಇವನ್ನ ಸೋಲಿಸಿದ ಸೋಲಿಸಿ ಏನ್ ಮಾಡಿದ ಇವನು ಅಫ್ಘಾನಿಸ್ತಾನ್ ಕಾಬುಲ್ ಕಂದಹಾರ್ ಬಲೂಚಿಸ್ತಾನ್ ಪ್ರದೇಶವನ್ನು ಗೆದ್ದುಕೊಂಡ ಎಲ್ಲ ಈ ಎಲ್ಲಾ ಭಾಗವನ್ನು ಗೆದ್ದುಕೊಂಡ ಇವನು ಶಲುಕಸ್ತನನ್ನು ಸೋಲಿಸಿ ಇವನಿಂದ ಕಾಬುಲ್ ಕಂದಹಾರ್ ಬಲೂಚಿಸ್ತಾನ್ ಅಫ್ಘಾನಿಸ್ತಾನ್ ಗೆದ್ದುಕೊಂಡ ಯಾರು ಚಂದ್ರಗುಪ್ತ ಮೌರ್ಯ ಶಲುಕಸ್ತನಿಂದ ಅಷ್ಟೇ ಅಲ್ಲ ಇವ್ ಏನ್ ಮಾಡಿದ್ರೆ ಶಲುಕಸ್ ಚಂದ್ರಗುಪ್ತ ಮೌರ್ಯನೊಂದಿಗೆ ವೈವಾಹಿಕ ಸಂಬಂಧ ಬೆಳೆಸಿಕೊಂಡ ತನ್ನ ಮಗಳಾದಂತ ಶಲುಕಸ್ತ ನೋಡ್ರಿ ತನ್ನ ಮಗಳಾದಂತಹ ಹೆಲನ್ ಅಂತಕ್ಕಂತ ಮಗಳಿದ್ರು ಈ ಇವಳನ್ನ ಏನ್ ಮಾಡಿದ ಚಂದ್ರಗುಪ್ತ ಮೌರ್ಯನಿಗೆ ಮದುವೆ ಮಾಡಿಕೊಟ್ಟ ಯಾರು ಶಲುಕಸ್ ಅಂದ್ರೆ ಚಂದ್ರಗುಪ್ತ ಮೌರ್ಯ ಏನ್ ಮಾಡಿದ ಗ್ರೀಕರೊಂದಿಗೆ ವೈವಾಹಿಕ ಸಂಬಂಧ ಬೆಳೆಸಿಕೊಂಡ ಅವನು ಏನ್ ಮಾಡಿದ ಶಲುಕಸ್ತನ ಮಗಳಾದಂತ ಹೆಲನ್ನಳನ್ನು ಚಂದ್ರಗುಪ್ತ ಮೌರ್ಯ ಮದುವೆಯಾದ ಅಷ್ಟೇ ಅಲ್ಲ ಇದಕ್ಕೆ ಸಂತಸ ಪಟ್ಟಂತ ಚಂದ್ರಗುಪ್ತ ಮೌರ್ಯ ಶಲುಕಸ್ತನಿಗೆ ಏನು ಗಿಫ್ಟ್ ಕೊಟ್ಟ ಅಂದ್ರೆ ಶಲುಕಸ್ತನಿಗೆ 500 ಆನೆ ಕೊಟ್ಟ 500 ಆನೆಗಳನ್ನು ಚಂದ್ರಗುಪ್ತ ಮೌರ್ಯ ತನ್ನ ಒಂದು ಮಾವನಿಗೆ ಶಲುಕಸ್ತನಿಗೆ ಪ್ರೀತಿಯಿಂದ ಕೊಟ್ಟ ಅಂತಕ್ಕದ್ದು ಈ ತರವಾಗಿ ಚಂದ್ರಗುಪ್ತ ಮೌರ್ಯ ಬೆಳೆದ ಗ್ರೀಕರೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸಿಕೊಂಡ ವಿದ್ಯಾರ್ಥಿಗಳೇ ಇವನ ಒಂದು ಮೂರನೆಯ ಸಾಧನೆ ಹಾಗೆ ನಾಗರಾಗಿ ಗುಜರಾತ್ ಗೆದ್ದುಕೊಂಡ ಇದು ಇದಲ್ಲ ಈ ಭಾಗ ಭಾರತದ ಒಂದು ಪಶ್ಚಿಮ ಭಾಗ ಗುಜರಾತ್ ಸೌರಾಷ್ಟ್ರ ಅಂತ ಕರೀತಿರ್ತಕ್ಕ ಅದನ್ನ ಗೆದ್ದುಕೊಂಡ ಹಾಗೆ ಇಲ್ಲಿ ಸಾಮಾನ್ಯ ಶಕಪೂರ್ವ 150ರ ಒಂದು ಶಾಸನ ಇದೆ ಜುನಾಗಢ ಶಾಸನ ಅಂತ ಬರುತ್ತೆ ಈ ಜುನಾಗಢ ಶಾಸನ ಪ್ರಕಾರ ಅಲ್ಲಿದೆ ಶಾಸನ ಈ ಶಾಸನ ಪ್ರಕಾರ ಅಲ್ಲಿ ಬರ್ತಾರ ಚಂದ್ರಗುಪ್ತ ಮೌರ್ಯನು ಈ ಗುಜರಾತ್ ಮೇಲೆ ದಾಳಿ ಮಾಡಿದ್ದ
ಗುಜರಾತ್ ಮೇಲೆ ದಾಳಿ ಮಾಡಿದ್ದ ಅಂತಕ್ಕದ್ದು ಅಲ್ಲಿ ಬರೆಯಲಾಗಿದೆ. ಅಷ್ಟೇ ಅಲ್ಲ, ಮುಖ್ಯವಾಗಿ ಅಲ್ಲಿ ದಾಳಿ ಮಾಡಿ ಆ ಭಾಗವನ್ನು ನೋಡಿಕೊಳ್ಳಲು ತನ್ನ ಅಧಿಕಾರಿಯಾದಂತಹ ಪುಷ್ಯಗುಪ್ತನನ್ನು ನೇಮಕ ಮಾಡಿದ್ದ. ಈ ಭಾಗವನ್ನು ನೋಡಿಕೊಳ್ಳಲು ಒಬ್ಬ ಪ್ರಾಂತಾಧಿಕಾರಿ, ಇದೊಂದು ಪ್ರಾಂತ, ಪ್ರಾಂತಾಧಿಕಾರಿ ಆದಂತಹ ಪುಷ್ಯಗುಪ್ತನನ್ನು ಅಲ್ಲಿ ನೇಮಕ ಮಾಡಿದಂತೆ. ಆ ಪುಷ್ಯಗುಪ್ತ ಏನ್ ಮಾಡಿದ್ದಂದ್ರೆ, ಗುಜರಾತ್ ಅನ್ನು ಅಭಿವೃದ್ಧಿ ಮಾಡಲು, ಗುಜರಾತ್ ಅನ್ನು ಅಭಿವೃದ್ಧಿ ಮಾಡಲು ಅವನ ಅಲ್ಲಿ ಒಂದು ಸರೋವರ, ಸುದರ್ಶನ ಸರೋವರವನ್ನು ಕಟ್ಟಿದಂತೆ. ಸುದರ್ಶನ ಸರೋವರವನ್ನು ಕಟ್ಟಿದಂತೆ. ಎದಕ್ಕೆ? ಈ ಭಾಗದ ಕೃಷಿಯನ್ನು ಅಭಿವೃದ್ಧಿ ಮಾಡಲು, ನೀರಾವರಿಗಾಗಿ. ಇತರವಾಗಿ ಗುಜರಾತದ ಒಂದು ಗೆದ್ದಂತ ಈ ಒಂದು ಚಂದ್ರಗುಪ್ತ ಮೌರ್ಯ, ಅಲ್ಲಿದ್ದಂತ ಒಬ್ಬ ಅಧಿಕಾರಿ ಪುಷ್ಯಗುಪ್ತ, ಈ ಗುಜರಾತ್ ಅನ್ನು ಅಭಿವೃದ್ಧಿ ಮಾಡಲು ಅಲ್ಲಿ ಸುದರ್ಶನ ಅಂತಕ್ಕಂತ ಒಂದು ಸರೋವರವನ್ನು ಕಟ್ಟಿದ್ದ ಅಂತಕ್ಕಂತ ಒಂದು ಮಾಹಿತಿ ಎಲ್ಲಿದೆ? ಸಾಮಾನ್ಯ ಶಕಪೂರ್ವ 150ರಲ್ಲಿ ಸಿಕ್ಕಂತ ಇದ್ದಂತ ಅಲ್ಲಿ ದುರಗಡ ಶಾಸನ ಅಂತಿದೆ. ಅದರ ಪ್ರಕಾರ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಇದು ಐತಲ್ಲ ಮೌರ್ಯನ ಸಾಧನೆ. ನಂತರ ಐದನೇದಾಗಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಿದ. ನಂತರ ನೆನಪಿರಲಿ, ಭಾರತದಲ್ಲಿಯೇ ಜೈನ ಧರ್ಮ ಅಭಿವೃದ್ಧಿ ಆಗಿದೆ ಅಂದ್ರೆ ಅದು ಯಾರಿಂದ ಅಂದ್ರೆ ಚಂದ್ರಗುಪ್ತ ಮೌರ್ಯನಿಂದ. ನೆನಪಿರಲಿ, ಇದಕ್ಕಿಂತ ಮುಂಚೆ ಅನೇಕ ರಾಜರು ಇದ್ರು, ಆದ್ರೆ ಜೈನ ಧರ್ಮವನ್ನು ತನ್ನ ರಾಜ ಧರ್ಮವನ್ನಾಗಿ ಮಾಡಿ ಅದಕ್ಕೆ ರಾಜಾಶ್ರಯ ಕೊಟ್ಟು ಅನೇಕ ಜೈನ ಸಂತರಿಗೆ ಆಶ್ರಯ ಕೊಟ್ಟು ಅದನ್ನ ಭಾರತದ ತುಂಬೆಲ್ಲ ಹಬ್ಬಿಸಿದಂತ ರಾಜ ಅಂದ್ರೆ ಚಂದ್ರಗುಪ್ತ ಮೌರ್ಯ. ಇವನು ಏನ್ ಮಾಡ್ದ? ಕೊನೆಯ ಕಾಲ ಸಾಮಾನ್ಯ ಶಕ 180ರ ಅವಧಿಯೊಳಗ ರಾಜ್ಯದಾಗ ಬರಗಾಲ ಬಂತು, ರಾಜ್ಯದಾಗ ಬರಗಾಲ ಬಂತು. ಆ ಬರಗಾಲವನ್ನು ಪರಿಹಾರ ಮಾಡಲಿಕ್ಕೆ ಇವನಿಂದ ಆಗಲಿಲ್ಲ. ಅವಾಗ ಏನ್ ಮಾಡಿದೆ ಇವನು ಚಂದ್ರಗುಪ್ತ ಮೌರ್ಯ? ತನ್ನ ಸಾಮ್ರಾಜ್ಯವನ್ನು ಏನ್ ಮಾಡಿದೆ ಇವನು? ತನ್ನ ಮಗನಿಗೆ ಬಿಟ್ಟು ಕೊಟ್ಟು, ತನ್ನ ಇವನ ಮಗ ಬಿಂದುಸಾರ ಅಂತ ಬರ್ತದೆ, ತನ್ನ ಒಂದು ಸಾಮ್ರಾಜ್ಯವನ್ನು ಬಿಂದುಸಾರ ಅವನಿಗೆ ಬಿಟ್ಟುಕೊಟ್ಟು ಇವನೇ ಮಾಡಿದ ಚಂದ್ರಗುಪ್ತ ಮೌರ್ಯ? ಭದ್ರಬಾಹು ಅಂತಕ್ಕಂತ ಒಬ್ಬ ಜೈನ ಸನ್ಯಾಸಿಯ ಪ್ರಭಾವದಿಂದ, ಈ ಧರ್ಮವನ್ನು ಸ್ವೀಕಾರ ಮಾಡಿದ. ಸ್ವೀಕಾರ ಮಾಡಿ ಕರ್ನಾಟಕಕ್ಕೆ ಬಂದ ಇವನು. ಕರ್ನಾಟಕಕ್ಕೆ ಭದ್ರಬಾಹು ಮತ್ತು ಚಂದ್ರಗುಪ್ತ ಮೌರ್ಯ ಕರ್ನಾಟಕದಲ್ಲಿ ಬಂದರು. ನೋಡಿ, ಇಲ್ಲಿಗೆ ಬಂದು ಇಲ್ಲಿ ಶ್ರವಣ ಬೆಳಗೋಳ ಇದೆಯಲ್ಲ, ಗೊಮ್ಮಟೇಶ್ವರ ಮೂರ್ತಿ ಇದೆಯಲ್ಲ, ಅಲ್ಲಿ ಬಂದು ವಾಸ ಮಾಡಿ ಅಲ್ಲಿ ಏನ್ ಮಾಡಿದ? ಒಂದು ಕಠಿಣ ಉಪವಾಸವನ್ನು ಮಾಡಿ, ಕಠಿಣ ತಪಸ್ಸನ್ನು ಮಾಡಿ ಏನ್ ಮಾಡಿದ? ಚಂದ್ರಗುಪ್ತ ಮೌರ್ಯ ಮರಣ ಹೊಂದಿದ. ಚಂದ್ರಗುಪ್ತ ಮೌರ್ಯ ಕರ್ನಾಟಕಕ್ಕೆ ಬಂದು ಎಲ್ಲೆದು? ಶ್ರವಣ ಬೆಳಗೋಳ. ಶ್ರವಣ ಬೆಳಗೋಳಕ್ಕೆ ಬಂದು ಅಲ್ಲಿ ಏನ್ ಮಾಡಿದ ಅವನು? ಸಲ್ಲೇಖನ ಅಂದ್ರೆ ಕಠಿಣ ವ್ರತ, ಉಪವಾಸ ಅಂತ ಬರ್ತ. ಸಾಮಾನ್ಯ ಶಕಪೂರ್ವ 300, ಏನ್ ಮಾಡಿದ ಇವನು? ಸಾವನ್ನಪ್ಪಿದ ಅಂತಕ್ಕದ್ದು. ಈ ತರವಾಗಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಅದನ್ನ ಕರ್ನಾಟಕದವರೆಗೂ ಹಬ್ಬಿಸಿದ. ಇವತ್ತಿಗೂ ಸಹ ಆ ಒಂದು ಶ್ರವಣ ಬೆಳಗೊಳದ ಒಂದು ಗುಡ್ಡ ಇದೆ ಅಲ್ಲಿ, ಅದನ್ನ ಇಲ್ಲಿ ಚಂದ್ರಗುಪ್ತ ಒಂದು ಬಸದಿ ಕಟ್ಟಿಸೋಣ, ಇವತ್ತಿಗೂ ಸಹ ಅಲ್ಲಿ ಚಂದ್ರಗುಪ್ತ ಬಸದಿ ಅಂತ ಇದೆ ಇವತ್ತಿಗೂ ಸಹ. ಈ ತರವಾಗಿ ಜೈನ ಧರ್ಮವನ್ನು ಅದನ್ನ ಸ್ವೀಕಾರ ಮಾಡಿ ಅಭಿವೃದ್ಧಿ ಮಾಡಿದ, ಅದನ್ನ ಬೆಳೆಸಿದ ಅಂತಕ್ಕದ್ದು. ನೆಕ್ಸ್ಟ್ ಆಗದಲ್ಲಿ ಆಡಳಿತದ ಸಾಧನೆ ನೋಡಿ, ಕೌಟಿಲ್ಯನ ಸಪ್ತಾಂಗ ಅಂತ ಬರುತ್ತೆ. ಸಪ್ತಾಂಗ ಅಂದ್ರೆ ಏಳು ಅಂಗ, ಏಳು ಅಂಗಕ್ಕೆ ನಾವು ಸಪ್ತಾಂಗ ಅಂತ ಕರಿತೀವಿ, ಏಳು ಅಂಗ. ಇಲ್ಲಿ ಕೌಟಿಲ್ಯ ಏನ್ ಮಾಡಿದ? ಚಂದ್ರಗುಪ್ತ ಮೌರ್ಯನಿಗೆ ಅಧಿಕಾರ ಮಾಡಲಿಕ್ಕೆ ಸಪ್ತಾಂಗ ಅಂತಕ್ಕಂತ ಅಧಿಕಾರ ಅಂಗವನ್ನು ನೀಡಲ. ನಾವೀಗ ಮೂರಂಗ ಮಾಡಿದ್ವಿ, ಇವನ್ನ ನಾವು ಮೂರಂಗ ಮಾಡಿದ್ವಿ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂತ ಮಾಡಿ. ಈಗ ಮೂರಂಗಗಳು, ಅವಾಗ ಏಳು ಅಂಗಗಳನ್ನು ಒಳಗೊಂಡಂತ ಒಂದು ಸಪ್ತಾಂಗ ವ್ಯವಸ್ಥೆಯನ್ನು ಕೊಟ್ಟ ಕೌಟಿಲ್ಯ ಯಾರಿಗೆ? ಚಂದ್ರಗುಪ್ತ ಮೌರ್ಯನಿಗೆ. ಈ ಸಪ್ತಾಂಗದ ಪ್ರಕಾರ ಏನ್ ಮಾಡಿದ ಅಂದ್ರೆ ಚಂದ್ರಗುಪ್ತ ಮೌರ್ಯ ಅಧಿಕಾರವನ್ನು ಮಾಡಿದ. ಅಷ್ಟೇ ಅಲ್ಲ, ಭಾರತವನ್ನು ಗೆದ್ದುಕೊಂಡಂತ ಈ ಒಂದು ಚಂದ್ರಗುಪ್ತ ಮೌರ್ಯ ತನ್ನ ಸಾಮ್ರಾಜ್ಯವನ್ನು ಅನೇಕ ಪ್ರಾಂತವನ್ನಾಗಿ ಮಾಡಿದ. ಯಾವ ಪ್ರಾಂತ? ಗಿರ್ನಾರ್ ಪ್ರಾಂತ, ತಕ್ಷಶಿಲಾ ಪ್ರಾಂತ, ಉಜ್ಜಯಿನಿ ಪ್ರಾಂತ, ತೋಷಾಲಿ ಪ್ರಾಂತ. ಇದರವಾಗಿ ಸಪ್ತಾಂಗದ ಪ್ರಕಾರ ಅಧಿಕಾರವನ್ನು ಮಾಡಿದ. ಮತ್ತು ಉತ್ತಮ ಕಂದಾಯ ವ್ಯವಸ್ಥೆ, ಉತ್ತಮ ನ್ಯಾಯಾಂಗ ವ್ಯವಸ್ಥೆ, ಉತ್ತಮ ಸೈನಿಕ ವ್ಯವಸ್ಥೆ ಇತ್ತು ಅಂತಾಕ. ಅದು ಇದ್ದಿದ್ರಿಂದಲೇ ಈ ಭಾರತವನ್ನು ಆಳಿದ, ಭಾರತದ ಮೊದಲ ರಾಜ ಅಂತ ಹೆಸರುವಾಸಿಯಾದ ಅಂತಕ್ಕದ್ದು ಯಾರು? ಈ ಚಂದ್ರಗುಪ್ತ ಮೌರ್ಯ. ಇದರವಾಗಿ ಮೌರ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನ ಸಾಧನೆ ಅಂತ ಬರೀ ಅಂದಾಗ
ನೀವು ಹೀಗೆ ಬರೆಯಬೇಕು ವಿದ್ಯಾರ್ಥಿಗಳೇ. ಈ ತರ ಈ ಉಪಸಂಹಾರ ಈ ತರವಾಗಿ ಇಡೀ ಭಾರತವನ್ನು ಗೆದ್ದಂತಹ ಈ ಚಂದ್ರಗುಪ್ತ ಮೌರ್ಯನಿಗೆ ಪ್ರಥಮ ರಾಷ್ಟ್ರೀಯ ದೊರೆ ಅಂತ ಹೆಸರಿತ್ತು ಇವನಿಗೆ. ಇವನಿಗೆ ಇವೇ ಮಾಡಿದ ಅಂದ್ರೆ ಕೌಟಿಲ್ಯನ ಅರ್ಥಶಾಸ್ತ್ರದ ಪ್ರಕಾರ ತನ್ನ ರಾಜ್ಯಭಾರವನ್ನು ಮಾಡಿದ. ಇವನ ಮಗನೇ ಬಿಂದುಸಾರ, ಇವ ನೆಕ್ಸ್ಟ್ ಅಧಿಕಾರಕ್ಕೆ ಬರ್ತಾನೆ. ಮತ್ತೆ ನೆಕ್ಸ್ಟ್ ಬಿಂದುಸಾರನ ಮಗ ಅಶೋಕ ಅಧಿಕಾರಕ್ಕೆ ಬರ್ತಾನೆ. ಈ ತರ ಬಗ್ಗೆ ವಿದ್ಯಾರ್ಥಿಗಳೇ ನಾವು ಇವತ್ತು ಏನ್ ಮಾಡಿದೀವಿ, ಮೌರ್ಯರ ಬಗ್ಗೆ ತಿಳ್ಕೊಂಡಿವಿ. ಅದ್ರಾಗ ಇಲ್ಲಿ ಸ್ಥಾಪಕರು ರಾಜಧಾನಿ ರಾಜಚಿಹ್ನೆ ಮತ್ತು ಈ ಮೌರ್ಯರ ಮೂಲ ಮತ್ತು ಮೂಲಾಧಾರಗಳು ಹಾಗೆ ಚಂದ್ರಗುಪ್ತ ಮೌರ್ಯನ ಸಾಧನೆ ಇಷ್ಟು ನಾವು ಇವತ್ತು ತಿಳ್ಕೊಂಡಿವಿ. ಈ ಒಂದು ಕ್ಲಾಸ್ ನೀವೇನು ಕೇಳಿದ್ರಲ್ಲ, ತಮಗೆಲ್ಲ ಧನ್ಯವಾದಗಳು. ನೆಕ್ಸ್ಟ್ ಪೀರಿಯಡ್ ಇದೇ ಒಂದು ಅಧ್ಯಾಯವನ್ನು ನಾವು ಕಂಟಿನ್ಯೂ ಮಾಡೋಣ ವಿದ್ಯಾರ್ಥಿಗಳಿಗೆ. ಥ್ಯಾಂಕ್ ಯು.